loyal mongoose. The mongoose remained very close and loyal to the couple as well as child, as if it is own. ಮುಂಗೂಸಿ ಮಗುವಿಗೆ ತುಂಬಾ ಹತ್ತಿರವಾಗಿತ್ತು. ಒಂಥರ ವಿಶ್ವಾಸದಿಂದ ಮುಂಗೂಸು ಅದು ತುಂಬಾ ಕ್ಲೋಸ್ ಆಗಿದ್ರು. Just like for the couple, the mongoose never left the baby side. ಮುಂಗೂಸಿ ಯಾವಾಗಲೂ ಮಗುನ ಹತ್ರನೇ ಇರ್ತಿತ್ತು, ಅದು ಬಿಟ್ಟು ಎಲ್ಲೂ ಹೋಗ್ತಿರ್ಲಿಲ್ಲ. He would always remain close to the baby, whether played in the veranda. ವರಾಂಡಾದಲ್ಲಿ ಆಟ ಆಡೋಕ್ಕಾರೆ ಅದು ಅಲ್ಲೇ ಇರ್ತಿತ್ತು. ಆರ್ ಸ್ಲೆಪ್ಟ್ ಇನ್ ಹಿಸ್ ಕ್ರಿಬ್. ಮಗು ತೊಟ್ಟಿಲಲ್ಲಿ ಕ್ರಿಬ್ ಅಂದ್ರೆ ತೊಟ್ಟಿಲು. The mongoose became the baby's best friend. ಮುಂಗೂಸಿ ಮಗುವಿಗೆ ಬೆಸ್ಟ್ ಫ್ರೆಂಡ್ ಆಯ್ತು. The baby too loved the mongoose. ಮಗು ಕೂಡ ಮುಂಗೂಸಿಗೆ ಹಂಗೆ ಪ್ರೀತಿ ಮಾಡ್ತಿತ್ತು. One day the farmer had gone out for his daily work and his wife needed some water for their household. ಒಂದ್ ದಿವಸ ರೈತ ಅವನ ಕೆಲ್ಸಕ್ಕೆ ಹೋಗಿರ್ತಾನೆ. ಅವಾಗ ಅವ್ರ ವೈಫ್ ಮನೆಗಿರ್ತಾರೆ. ಅವಾಗ ಚೂರು ನೀರ್ ಬೇಕಾಗಿರ್ತದೆ. She hesitated leaving the child alone with the mongoose. Hesitate means ಹೇಳಬೇಕು. ಹಿಂಜರಿಯುವುದು. She hesitated leaving the child along with the mongoose, but all this time she had found him to be very gentle. ರೈತನ ಹೆಂಡತಿ ಒಂಥರ ಹಿಂಜರ್ಗಿದ್ಲು. ಮಗುವಿಗೆ ಅವರಿಬ್ಬರಿಗೂ ಒಂಟಿ ಬಿಟ್ಟೋಗಕ್ಕೆ ಹಿಂಜರ್ಗಿದ್ಲು. Loving and faithful towards the child, so he decided to leave the child under his care while she goes out to quickly fetch some water. ರೈತನ ಹೆಂಡತಿ ಮುಂಗೂಸಿಗೆ ಹೇಳಿ, ನೀನು ಇಲ್ಲಿಂದ ಎಲ್ಲಿಗೂ ಹೋಗ್ಬೇಡ, ಅದ್ರ ಪಕ್ಕನೇ ಇರು ಅಂತ ಹೇಳಿ ಹೆಂಡತಿ ನೀರ್ ತರಕ್ಕೆ ಹೋಗ್ತಾಳೆ. ಯು ರಿಮೈನ್ ಹಿಯರ್ ಅಂಡ್ ಕೀಪ್ ಎ ಕ್ಲೋಸ್ ಐ ಆನ್ ದ ಬೇಬಿ. ನೀನು ಇಲ್ಲೇ ಇರು, ಮಗುವಿನ ಮೇಲೆ ಮಗುವಿನ ಹತ್ರ ಮಗುವಿನ ಬಿಟ್ರೆ ಎಲ್ಲಿಗೂ ಹೋಗ್ಬೇಡ ಅಂತ ಹೇಳಿ. ಡು ನಾಟ್ ಲೀವ್ ಹಿಸ್ ಸೈಡ್ ಇನ್ಸ್ಟ್ರಕ್ಟೆಡ್ ದ ಫಾರ್ಮರ್ಸ್ ವೈಫ್. ಫಾರ್ಮರ್ ವೈಫು ಸೂಚನೆಯನ್ನ ಕೊಡ್ತಾಳೆ. ದ ಮುಂಗೂಸ್ ಟುಕ್ ಹೀಡ್ ದ ಇನ್ಸ್ಟ್ರಕ್ಷನ್. ಮುಂಗೂಸಿ ಎಲ್ಲ ಸೂಚನೆಗಳನ್ನ ಕೇಳಿಸ್ಕೊಂತಾರೆ. ಅಂಡ್ ಡಿಡ್ ಎಕ್ಸಾಕ್ಟ್ಲಿ ಆಸ್ he was told. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಮಾಡ್ತಾರೆ. ಓಕೆ, ಥ್ಯಾಂಕ್ ಯು.